ಹಾಯ್ ಫ್ರೆಂಡ್ಸ್, ಸ್ಯಾಟರ್ನ್ ಗ್ರಹದ ಉಪಗ್ರಹಗಳಲ್ಲಿ ಒಂದಾಗಿರುವ ಟೈಟನ್ ಬಗ್ಗೆ ನಿಮಗೆ ತಿಳಿದೇ ಇರುತ್ತದೆ. ಆದರೆ ಇದು ಎಂತಹ ಉಪಗ್ರಹ ಎಂದರೆ ನಮ್ಮ ಸೌರಮಂಡಲದಲ್ಲೇ ಭೂಮಿ ತರಹದ ವಾತಾವರಣದ ಸಾಂದ್ರತೆ ಇರುವ ಗ್ರಹ. 1980ರಲ್ಲಿ ವಾಯೇಜರ್ 1 ಸ್ಪೇಸ್ ಕ್ರಾಫ್ಟ್ ಸ್ಯಾಟರ್ನ್ ಗ್ರಹಕ್ಕೆ ತುಂಬ ಹತ್ತಿರದಲ್ಲೇ ಹಾದು ಹೋಗುತ್ತದೆ. ಆಗ ಈ ಸ್ಯಾಟರ್ನ್ ಗ್ರಹದ ಫೋಟೋಸ್ ಹಾಗೂ ಅದರ ಸುತ್ತ ಇರುವ ರಿಂಗ್ಸ್ಗೆ ಸಂಬಂಧಿಸಿದಂತೆ ಕೆಲವು ಫೋಟೋಗಳನ್ನು ಕಳುಹಿಸಿಕೊಡುತ್ತದೆ. ಇವುಗಳ ಜೊತೆ ಸ್ಯಾಟರ್ನ್ ಗ್ರಹದ ಅತಿ ದೊಡ್ಡ ಉಪಗ್ರಹವಾದ ಟೈಟಾನ್ ಗ್ರಹದ ಫೋಟೋಗಳನ್ನು ಕಳುಹಿಸಿಕೊಡುತ್ತದೆ. ಈ ಸೌರಮಂಡಲದಲ್ಲಿ ಇರುವ ಉಪಗ್ರಹಗಳಲ್ಲಿ ಟೈಟಾನ್ ಡೆನ್ಸಿವ್ ವಾಯುಮಂಡಲದಿಂದ ಕೂಡಿರುವ ಗ್ರಹ. ಈ ವಿಷಯ ತಿಳಿದ ಮೇಲೆ ವಿಜ್ಞಾನಿಗಳು ಟೈಟಾನ್ ಬಗ್ಗೆ ರಿಸರ್ಚ್ ಮಾಡಲು ಮುಂದಾಗುತ್ತಾರೆ. ಆದರೆ ಫ್ರೆಂಡ್ಸ್, ಈ ಮಿಷನ್ ಅಷ್ಟು ಸುಲಭವಾಗೇನೂ ಇರಲಿಲ್ಲ. ಇದಕ್ಕೆ ಅತಿದೊಡ್ಡ ಸ್ಪೇಸ್ ಏಜೆನ್ಸಿಯಾದ ನಾಸಾ ಹಾಗೂ ISA ಇಟಾಲಿಯನ್ ಸ್ಪೇಸ್ ಏಜೆನ್ಸಿ ಹಾಗೂ ESA ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಸ್ಯಾಟರ್ನ್ ಮೂನಾದ ಟೈಟನ್ ಹತ್ತಿರಕ್ಕೆ ಹೋಗುವ ಮಿಷನ್ ರೆಡಿ ಮಾಡಲು ಪ್ಲಾನ್ ಮಾಡುತ್ತಾರೆ. ಈ ಮಿಷನ್ ಪೂರ್ತಿ 20 ವರ್ಷಗಳ ಕಾಲ ನಡೆಯುತ್ತದೆ. ಈ ಮಿಷನ್ನಿಂದ ಸ್ಯಾಟರ್ನ್ ಗ್ರಹವನ್ನು ತುಂಬ ಹತ್ತಿರದಿಂದ ನೋಡುತ್ತಾರೆ. ಈ ಮಿಷನ್ನ ಸ್ಪೆಷಾಲಿಟಿ ಏನು ಅಂದರೆ, ನಾವು ನಮ್ಮ ಮೂನ್ನ ಬಿಟ್ಟು ಬೇರೆ ಗ್ರಹದ ಮೂನ್ನ ಬಗ್ಗೆ ತಿಳಿಯಲು ಹೊರಡುತ್ತಿದ್ದೇವೆ. ಈ ಮೂನ್ನ ಒಳಗೆ ಏನು ಬೇಕಾದರೂ ನಡೆಯಬಹುದು. ಈ ಮೂನ್ನ ಒಳಗೆ ಎಂತಹ ರಹಸ್ಯಗಳು ಅಡಗಿವೆಯೋ ಯಾರೂ ಸಹ ಊಹೆ ಮಾಡಿಲ್ಲ. ಇಷ್ಟಕ್ಕೂ ಈ ಟೈಟಾನ್ ಒಳಗೆ ಏನಿದೆ, ವಿಜ್ಞಾನಿಗಳು ಇದರ ಬಗ್ಗೆ ತಿಳಿಯಲು ಯಾಕಿಷ್ಟು ಕುತೂಹಲದಿಂದ ಕಾಯುತ್ತಿದ್ದರು ಎಂದು ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿ. ಮತ್ತೆ ಆಗ್ತಡ, ಲೆಟ್ ಅಸ್ ಸ್ಟಾರ್ಟ್ ಟುಡೇಸ್ ಅವರ್ ಎಪಿಸೋಡ್. ಈ ಟೈಟಾನ್ ಅನ್ನು ಇನ್ನೊಂದು ಹೆಸರಿನಿಂದಲೂ ಕರೆಯುತ್ತಾರೆ. ಅದು ಏನು ಅಂದರೆ, ಪ್ಲಾನೆಟ್ ಲೈಕ್ ಮೂನ್, ಅಂದರೆ ಪ್ಲಾನೆಟ್ ತರಹ ಇರುವ ಮೂನ್. ಈ ಹೆಸರು ಏಕೆ ಬಂದಿತು ಎಂದರೆ, ನಮ್ಮ ಸೌರಮಂಡಲದಲ್ಲಿ ಭೂಮಿ ಹಾಗೂ ಶುಕ್ರ ಗ್ರಹಗಳ ನಂತರ ಟೈಟಾನ್ ಮೇಲೆ ಮಾತ್ರವೇ ಡೆನ್ಸರ್ ವಾಯುಮಂಡಲವಿದೆ. ಒಂದು ವೇಳೆ ಟೈಟಾನ್ ಸ್ಯಾಟರ್ನ್ ಅನ್ನು ಆರ್ಬಿಟ್ ಮಾಡದೆ ಸೂರ್ಯನ ಸುತ್ತ ಸುತ್ತುತ್ತಿದ್ದರೆ, ಮೇ ಬಿ ಬುಧ ಶುಕ್ರ ಭೂಮಿ ತರಹ ಇದೂ ಸಹ ಒಂದು ಸೌರಮಂಡಲದ ಗ್ರಹಗಳ ಪಟ್ಟಿಯಲ್ಲಿ ಇರುತ್ತಿತ್ತು. ಏಕೆಂದರೆ ಟೈಟಾನ್ ಬೇರೆ ಮೂನ್ಗಳ ಕಂಪ್ಯಾರಿಸನ್ನಲ್ಲಿ ಇದು ಬೇರೆಯಾಗುತ್ತದೆ. ಹಾಗೆಯೇ ಟೈಟಾನ್ ಉಪಗ್ರಹದ ಗಾತ್ರ ಬುಧ ಹಾಗೂ ಫ್ಲೋಟೋ ಗ್ರಹಗಳಿಗಿಂತ ದೊಡ್ಡದಾಗಿದೆ. ಜೂಪಿಟರ್ನ ಒಂದು ಮೂನಾದ ಗೈನಮೆಡ್ನ ನಂತರ ಟೈಟಾನ್ ಅತಿ ದೊಡ್ಡ ಮೂನ್. ಈಗ ನಾವು ಹೇಳುವುದು ಕೇಳಿ ನಿಮಗೆ ಆಶ್ಚರ್ಯವಾಗಬಹುದು. ಅದು ಏನು ಅಂದರೆ, ಟೈಟಾನ್ ನಮ್ಮ ಚಂದ್ರನಿಗಿಂತ 1.5 ಪಟ್ಟು ದೊಡ್ಡದು. ಇದರ ಡಯಾಮೀಟರ್ 5,150 ಕಿಲೋಮೀಟರ್. ಹಾಗೆಯೇ ಟೈಟಾನ್ನ ಮಾಸ್ ನಮ್ಮ ಚಂದ್ರನ ಮಾಸ್ಗಿಂತಲೂ 80% ಜಾಸ್ತಿ ಇರುತ್ತದೆ. ವಾಯೇಜರ್ 1 ಸ್ಪೇಸ್ ಕ್ರಾಫ್ಟ್ ಕಳುಹಿಸಿದ ಟೈಟಾನ್ ಫೋಟೋಗಳನ್ನು ನೋಡಿ ವಿಜ್ಞಾನಿಗಳು ತುಂಬ ಖುಷಿಯಾಗುತ್ತಾರೆ. ಇದರಿಂದಲೇ ರಿಸರ್ಚ್ ಮಾಡಲು ಆಸಕ್ತಿ ತೋರಿಸುತ್ತಾರೆ. ಇದೇ ವಿಷಯವನ್ನು ಗುರುತಿಟ್ಟುಕೊಂಡು 15 ಅಕ್ಟೋಬರ್ 1997ರಂದು ಕಸಿನಿ ಸ್ಪೇಸ್ ಕ್ರಾಫ್ಟನ್ನು ಸ್ಯಾಟರ್ನ್ ಕಡೆಗೆ ಲಾಂಚ್ ಮಾಡುತ್ತಾರೆ. ಹಾಗೆಯೇ ನನ್ನ 7 ವರ್ಷಗಳ ಸುದೀರ್ಘ ಪ್ರಯಾಣವನ್ನು ಮುಗಿಸಿ 2004 ಜುಲೈ 1ರಂದು ಸ್ಯಾಟರ್ನ್ ಆರ್ಬಿಟನ್ನು ರೀಚ್ ಆಗುತ್ತದೆ. ಕಸಿನಿಗಿಂತ ಮುಂಚೆಯೇ 3 ಸ್ಪೇಸ್ಕ್ರಾಫ್ಟ್ಗಳನ್ನು ಸ್ಯಾಟರ್ನ್ ಹತ್ತಿರಕ್ಕೆ ಕಳುಹಿಸಿದ್ದರು. ಅವು ಯಾವುವೆಂದರೆ ಪಯನೇರ್ 1, ವಾಯೇಜರ್ 1 ಆ್ಯಂಡ್ ವಾಯೇಜರ್ 2. ಇವುಗಳಿಂದಲೇ ಸ್ಯಾಟರ್ನ್ಗೆ ಸಂಬಂಧಿಸಿದಂತೆ ತುಂಬ ಮಾಹಿತಿ ತಿಳಿದುಕೊಂಡಿದ್ದರು. ಆದ್ದರಿಂದಲೇ ಕಸಿನಿಯನ್ನು ಅಲ್ಲಿಗೆ ಕಳುಹಿಸಲು ತುಂಬ ಸುಲಭವಾಯಿತು. ಕಸಿನಿಗಿಂತ ಮುಂಚೆ ಬಂದ ಸ್ಪೇಸ್ಕ್ರಾಫ್ಟ್ಗಳೆಲ್ಲವೂ ಸ್ಯಾಟರ್ನ್ಗೆ ಹತ್ತಿರದಲ್ಲಿ ಹಾದು ಹೋಗಿದ್ದವು. ಆದರೆ ಕಸಿನಿ ಮಾತ್ರ ಸ್ಯಾಟರ್ನ್ ಆರ್ಬಿಟ್ಗೆ ರೀಚ್ ಆಗಿ ಸ್ಯಾಟರ್ನ್ ಅನ್ನು ಆರ್ಬಿಟ್ ಮಾಡಲು ಪ್ರಾರಂಭ ಮಾಡುತ್ತದೆ. ಸ್ಯಾಟರ್ನ್ ಗ್ರಹದ ಡೀಟೈಲ್ಡ್ ಇಮೇಜ್ಗಳನ್ನು ಕಳುಹಿಸುತ್ತದೆ. ಆದ್ದರಿಂದಲೇ ಸ್ಯಾಟರ್ನ್ ಬಗ್ಗೆ ಇನ್ನೂ ಡೀಟೈಲ್ ಆಗಿ ತಿಳಿದುಕೊಳ್ಳಲು ಅವಕಾಶ ಸಿಗುತ್ತದೆ. ತನ್ನ 7 ವರ್ಷಗಳ ಜರ್ನಿಯಲ್ಲಿ ಕಸಿನಿ ಏನು ಒಂಟಿಯಾಗಿ ಇರಲಿಲ್ಲ. ಕಸಿನಿಗೆ ಜೊತೆಯಾಗಿ ಒಂದು ಲ್ಯಾಂಡರ್ ಅನ್ನು ಕಳುಹಿಸಿದ್ದರು. ಆದರೆ ಅದರ ಕೆಲಸ ಏನು ಅಂದರೆ, ಸ್ಯಾಟರ್ನ್ನ ಮೂನಾದ ಟೈಟಾನ್ ಮೇಲೆ ಲ್ಯಾಂಡ್ ಆಗಿ ಅದರ ಬಗ್ಗೆ ಮಾಹಿತಿ ಕೊಡುವುದು. ಈ ಲ್ಯಾಂಡರ್ನ ಹೆಸರು ವ್ಯಾಗನ್. ಈ ಲ್ಯಾಂಡರ್ ಟೈಟಾನ್ ಮೇಲೆ ಇರುವ ಡೆನ್ಸರ್ ಅಟ್ಮಾಸ್ಫಿಯರ್ ಕೆಳಗೆ ಎಂತಹ ರಹಸ್ಯಗಳು ಅಡಗಿವೆ ಎನ್ನುವುದನ್ನು ಪತ್ತೆ ಹಚ್ಚುವುದು. ಕಸಿನಿ ಸ್ಪೇಸ್ಕ್ರಾಫ್ಟನ್ನು ನಾಸಾ ತಯಾರು ಮಾಡಿತು. ಆದರೆ ಇದರ ಜೊತೆಯಾದ ಲ್ಯಾಂಡರ್ ಅನ್ನು ಮಾತ್ರ ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ತಯಾರು ಮಾಡಿತು. 2004ರ ಸಮಯಕ್ಕೆ ಕಸಿನಿ ಹಾಗೂ ವ್ಯಾಗನ್ ಎರಡೂ ಟೈಟಾನ್ ಆರ್ಬಿಟ್ನ ಒಳಗೆ ಸಕ್ಸಸ್ಫುಲ್ ಆಗಿ ರೀಚ್ ಆಗುತ್ತವೆ. 24 ಡಿಸೆಂಬರ್ 2004ರಲ್ಲಿ ವ್ಯಾಗನ್ ಲ್ಯಾಂಡರ್ ಕಸಿನಿಯಿಂದ ಡಿಟ್ಯಾಚ್ಡ್ ಆಗಿ ಟೈಟಾನ್ ಮೇಲೆ ತನ್ನ ಮಿಷನ್ ಅನ್ನು ಪೂರ್ತಿ ಮಾಡಲು ಒಂದು ಹೆಜ್ಜೆ ಮುಂದೆ ಹೋಗುತ್ತದೆ. ಹಾಗೆಯೇ ಕಸಿನಿ ಸಹ ಟೈಟಾನ್ ಆರ್ಬಿಟ್ನ ಒಳಗೆ ಕೆಲವು ಫೋಟೋಗಳನ್ನು ತೆಗೆದು ಕಳುಹಿಸುತ್ತದೆ. ಆದರೆ ಈ ಫೋಟೋಗಳಲ್ಲಿ ಟೈಟಾನ್ ಒಳಗಿರುವ ಡೆನ್ಸರ್ ಕ್ಲೌಡ್ಸ್ ವಾಯುಮಂಡಲದಿಂದ ಏನೂ ಕಾಣಿಸುವುದಿಲ್ಲ. ಆದರೂ ಸಹ ಕಸಿನಿಯಲ್ಲಿದ್ದ ರಾಡಾರ್ ಕ್ಯಾಮರಾದ ಸಹಾಯದಿಂದ ಈ ಮೋಡಗಳ ಕೆಳಗಿನ ಫೋಟೋಗಳನ್ನು ತೆಗೆಯಲಾಯಿತು. ಆದರೆ ಇದರಲ್ಲಿ ಆಶ್ಚರ್ಯಪಡಿಸುವ ಒಂದು ಫೋಟೋ ದೊರೆಯುತ್ತದೆ.
ಈ ಫೋಟೋವನ್ನು ನೀವು ಸ್ಕ್ರೀನ್ ಮೇಲೆ ನೋಡುತ್ತಿದ್ದೀರಾ. ಈ ಲೈಟ್ ಕಲರ್ ಮಧ್ಯದಲ್ಲಿ ಕಾಣುತ್ತಿರುವುದು ಏನು? ವಿಜ್ಞಾನಿಗಳಿಗೆ ಇದು ಸಮುದ್ರದಲ್ಲಿ ಮಧ್ಯದಲ್ಲಿರುವ ಐಲ್ಯಾಂಡ್ ಥರ ಕಾಣಿಸುತ್ತದೆ. ವೇಗನ್ ಟೈಟನ್ ಅಟ್ಮಾಸ್ಫಿಯರ್ನ ಕೆಳಗೆ ಇಳಿದ ಕೂಡಲೇ ಯುರೋಪಿಯನ್ ಸ್ಪೇಸ್ ಏಜೆನ್ಸಿಗೆ ಕಂಟಿನ್ಯೂಸ್ ಆಗಿ ಫೋಟೋಗಳನ್ನು ಕಳುಹಿಸುತ್ತಿರುತ್ತದೆ. ಟೈಟನ್ಗೆ ಡೆನ್ಸಿಟಿ ಕಡಿಮೆ ಇರುವುದರಿಂದ ಇದರ ಗ್ರಾವಿಟಿ ಸಹ ಕಡಿಮೆ ಇದೆ. ಆದ್ದರಿಂದಲೇ ಇದರಲ್ಲಿನ ಅಟ್ಮಾಸ್ಫಿಯರ್ ತುಂಬ ದೂರದವರೆಗೂ ವಿಸ್ತರಿಸಿದೆ. ಟೈಟನ್ ಅಟ್ಮಾಸ್ಫಿಯರ್ ಸರ್ಫೇಸ್ನಿಂದ ಸುಮಾರು 975 ಕಿಲೋಮೀಟರ್ ದೂರದವರೆಗೂ ವಿಸ್ತರಿಸುತ್ತದೆ. ಈಗ ಎಂತಹ ಸಮಯ ಬಂದಿದೆ ಎಂದರೆ ವೇಗನ್ ಪ್ರತಿ ಸೆಕೆಂಡಿಗೆ 6 ಕಿಲೋಮೀಟರ್ ವೇಗದಲ್ಲಿ ಟೈಟನ್ ಅಟ್ಮಾಸ್ಫಿಯರ್ನಿಂದ ಸರ್ಫೇಸ್ ಕಡೆಗೆ ಮುನ್ನುಗ್ಗುತ್ತಿದೆ. ಇಲ್ಲಿ ಆಶ್ಚರ್ಯಪಡಿಸುವ ವಿಷಯ ಏನು ಅಂದರೆ ಟೈಟನ್ ಅಟ್ಮಾಸ್ಫಿಯರ್ನಲ್ಲಿ 500 ಕಿಲೋಮೀಟರ್ವರೆಗೂ ಕೂಡ ಡೆನ್ಸರ್ ಕ್ಲೌಡ್ಸ್ ಮತ್ತು ಡಸ್ಟ್ ಮಾತ್ರವೇ ಇದೆ. ಅದರ ನಂತರ ವೇಗನ್ ಪ್ಯಾರಾಶೂಟ್ ಓಪನ್ ಆಗಿ ಸರ್ಫೇಸ್ನ ಹತ್ತಿರಕ್ಕೆ ಹೋಗುತ್ತದೆ. ಇದು ಎಷ್ಟು ಮುಂದೆ ಹೋಗುತ್ತದೆಯೋ ಅಷ್ಟೇ ಕ್ಲಿಯರ್ ಇಮೇಜ್ಗಳನ್ನು ಕಳುಹಿಸುತ್ತಿದೆ. ಹಾಗಾದರೆ ನಾವು ಟೈಟನ್ ಮೇಲೆ ಏನು ನೋಡಿದೆವು? ಟೈಟನ್ನ ಮೇಲೆ ಚಿಕ್ಕ ಚಿಕ್ಕ ಪರ್ವತಗಳು, ನದಿಗಳ ರೀತಿ ಇರುವ ಕೆಲವು ಆಕಾರಗಳು ಕಾಣಿಸುತ್ತವೆ. ಸೇಮ್ ನಮ್ಮ ಭೂಮಿಯ ಮೇಲಿನ ನದಿ ಪರ್ವತಗಳ ರೀತಿಯೇ ಇದ್ದವು. ದಟ್ಸ್ ಅಮೇಝಿಂಗ್. ಏಕೆಂದರೆ ಸೂರ್ಯನಿಂದ 1.4 ಬಿಲಿಯನ್ ಕಿಲೋಮೀಟರ್ ದೂರದಲ್ಲಿರುವ ಟೈಟನ್ ಇಲ್ಲಿನ ತಾಪಮಾನ -179 ಡಿಗ್ರಿ ಸೆಂಟಿಗ್ರೇಡ್. ಇಷ್ಟು ಕಡಿಮೆ ತಾಪಮಾನದಲ್ಲಿ ಅಲ್ಲಿನ ನದಿಗಳು ಲಿಕ್ವಿಡ್ ರೂಪದಲ್ಲಿ ಇರಲು ಹೇಗೆ ಸಾಧ್ಯ? ಹಾಗೆಯೇ ಟೈಟನ್ ಡೆನ್ಸರ್ ಅಟ್ಮಾಸ್ಫಿಯರ್ ಒಳಗೆ 98.4% ನೈಟ್ರೋಜನ್, 1.4% ಮೀಥೇನ್, 0.1% ಹೈಡ್ರೋಜನ್ ಗ್ಯಾಸಸ್ ಇವೆ. ಇದರರ್ಥ ಭೂಮಿಯ ಮೇಲೆ ಬಿಟ್ಟರೆ ಟೈಟನ್ ಮೇಲೆ ಮಾತ್ರ ಇಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ನೈಟ್ರೋಜನ್ ಇದೆ. ಆದರೆ ವಿಜ್ಞಾನಿಗಳು ಮಾತ್ರ ಟೈಟನ್ನಲ್ಲಿ ಇರುವ ನದಿಗಳಲ್ಲಿ ಇರುವುದು ಲಿಕ್ವಿಡ್ ಅಂತೂ ಅಲ್ಲವೇ ಅಲ್ಲ, ಏನಾದರೂ ಬೇರೆ ಇದೆಯೇ ಎಂದು ಆಲೋಚಿಸುತ್ತಾರೆ. ಏಕೆಂದರೆ ಇಷ್ಟು ಕಡಿಮೆ ತಾಪಮಾನದಲ್ಲಿ ನೀರು ಲಿಕ್ವಿಡ್ ಆಗಿರಲು ಹೇಗೆ ಸಾಧ್ಯ? ವಿಜ್ಞಾನಿಗಳಿಗೆ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಟೈಟನ್ ಅಟ್ಮಾಸ್ಫಿಯರ್ನಲ್ಲೇ ಸಿಗುತ್ತದೆ. ಅದೇನೆಂದರೆ ಟೈಟನ್ ವಾತಾವರಣದಲ್ಲಿ ನೈಟ್ರೋಜನ್ನ ನಂತರ ಮೀಥೇನ್ ಹೇರಳವಾಗಿದೆ. ವಿಜ್ಞಾನಿಗಳು ಮಾತ್ರ ಪ್ರಯೋಗಗಳನ್ನು ಮಾಡಿ ಏನು ಹೇಳಿದರು ಎಂದರೆ ಒಂದು ಮೀಥೇನ್ ಮಾತ್ರವೇ ಎಷ್ಟೇ ಕಡಿಮೆ ತಾಪಮಾನವಿದ್ದರೂ ಲಿಕ್ವಿಡ್ ರೂಪದಲ್ಲಿ ಇರುತ್ತದೆ. ಇದರರ್ಥ ಟೈಟನ್ ಮೇಲಿರುವ ನದಿಗಳು ನೀರಿನಿಂದ ಅಲ್ಲ, ಮೀಥೇನ್ನಿಂದ ತುಂಬಿ ಹೋಗಿವೆ. ನೀವು ಕೇಳಿಸಿಕೊಂಡಿದ್ದು ನಿಜ. ನಮ್ಮ ಸೌರಮಂಡಲದಲ್ಲಿ ಟೈಟನ್ ಮಾತ್ರವೇ ಎಂತಹುದು ಎಂದರೆ ನೋಡುವುದಕ್ಕೆ ಸೇಮ್ ನಮ್ಮ ಭೂಮಿ ತರಹವೇ ಕಾಣುತ್ತದೆ. ಭೂಮಿ ತರಹದ ಪರ್ವತಗಳು, ನದಿಗಳು, ಸಮುದ್ರಗಳು ಎಲ್ಲವೂ ಇವೆ. ಆದರೆ ಇವೆರಡರ ರೂಪ ಮತ್ತು ಸ್ಥಿತಿ ಬೇರೆ ಥರ ಇರುತ್ತದೆ. ಟೈಟನ್ ಮೇಲಿನ ಸರ್ಫೇಸ್ ಮಣ್ಣಿನಿಂದ ಅಲ್ಲದೆ ಮಂಜಿನಿಂದ, ಹೈಡ್ರೋಕಾರ್ಬನ್ಸ್ ಹಾಗೂ ನೀರಿನಿಂದ ಕೂಡಿದೆ. ಅಂದರೆ ಟೈಟನ್ ಮೇಲಿರುವ ಪರ್ವತಗಳು ಅಲ್ಲಿರುವುದು ಎಲ್ಲ ಬರೀ ಮಂಜು ಮಾತ್ರವೇ. ಅಲ್ಲಿರುವ ಕಡಿಮೆ ತಾಪಮಾನದಿಂದ ನೀರು ಮಂಜುಗೆಡ್ಡೆಯಾಗಿ ಮೀಥೇನ್ ರೂಪದಲ್ಲಿ, ಲಿಕ್ವಿಡ್ ರೂಪದಲ್ಲಿ ಇರುತ್ತದೆ. 14 ಜನವರಿ 2005 ಎಂತಹ ದಿನ ಎಂದರೆ ಅದೇ ದಿನ ವೇಗನ್ ಲ್ಯಾಂಡರ್ ಟೈಟನ್ ಮೇಲೆ ಲ್ಯಾಂಡ್ ಆಗುತ್ತದೆ. ಇದು ಲ್ಯಾಂಡ್ ಆದ ಸ್ವಲ್ಪ ಸಮಯದವರೆಗೂ ಸರ್ಫೇಸ್ ಇಮೇಜ್ಗಳನ್ನು ಕಳುಹಿಸಿಕೊಡುತ್ತದೆ. ನೀವು ಸ್ಕ್ರೀನ್ ಮೇಲೆ ಆ ಇಮೇಜ್ಗಳನ್ನು ನೋಡುತ್ತಿದ್ದೀರಾ. ಫ್ರೆಂಡ್ಸ್, ಈ ವಿಷಯ ನಿಮಗೆ ತಿಳಿದೇ ಇರುತ್ತದೆ. ಅದೇನೆಂದರೆ ಮಾರ್ಸ್ನ ನಂತರ ಟೈಟನ್ ಎಂತಹ ಸ್ಪೇಸ್ ಆಬ್ಜೆಕ್ಟ್ ಎಂದರೆ ಇದು ನಮಗೆ ತುಂಬ ದೂರ ಇದ್ದರೂ ಇದರ ಮೇಲೆ ಲ್ಯಾಂಡ್ ಆಗುವಲ್ಲಿ ಯಶಸ್ವಿಯಾದೆವು. ಇದು ಕೇಳಿ ನಿಮಗೆ ಖಂಡಿತವಾಗಿಯೂ ಶಾಕ್ ಆಗುತ್ತೀರ. ಅದೇನೆಂದರೆ ಈ ಅಮೇಝಿಂಗ್ ಆದ ಮೂನ್ ಮೇಲೆ ಮಳೆ ಸುರಿಯುತ್ತದೆ. ಈ ಮಳೆ ನೀರಿನಿಂದ ಅಲ್ಲದೆ ಲಿಕ್ವಿಡ್ ಮೀಥೇನಿಂದ ಕೂಡಿರುತ್ತದೆ. ಈ ಟೈಟನ್ ಎಂತಹ ಸ್ಪೇಸ್ ಆಬ್ಜೆಕ್ಟ್ ಎಂದರೆ ನಮಗೆ ಅವಶ್ಯಕತೆ ಇರುವ ಎಲ್ಲ ಎಲಿಮೆಂಟ್ಸ್ ಸಹ ಇಲ್ಲಿ ಸಮೃದ್ಧಿಯಾಗಿವೆ. ವಿಜ್ಞಾನಿಗಳು ಏನು ಹೇಳುತ್ತಾರೆ ಎಂದರೆ ಲಿಕ್ವಿಡ್ ಮೀಥೇನ್ ಉಪಯೋಗಿಸಿಕೊಂಡು ಮನುಷ್ಯನ ಎಷ್ಟೋ ರೋಗಗಳಿಗೆ ಔಷಧಿ ತಯಾರಿಸಬಹುದು. ಟೈಟನ್ ಮೇಲಿರುವ ನದಿ ಹಾಗೂ ಸಮುದ್ರಗಳಲ್ಲಿ ಎಷ್ಟೋ ರೀತಿಯ ಜೀವಿಗಳು ಇರಬಹುದು. ವಿಜ್ಞಾನಿಗಳು ಈಗೂ ಆಲೋಚನೆ ಮಾಡುತ್ತಿದ್ದಾರೆ, ಟೈಟನ್ನಲ್ಲೂ ಜೀವಿಗಳು ಇರಬಹುದು. ಈ ಜೀವಿಗಳ ರೂಪ ಭೂಮಿಯ ಮೇಲಿನ ಜೀವಿಗಳಿಗೆ ಕಂಪೇರ್ ಮಾಡಿದರೆ ತುಂಬ ಬೇರೆಯಾಗಿ ಇರಬಹುದು. ಟೈಟನ್ ಮೇಲೆ ಆರ್ಗ್ಯಾನಿಕ್ ಕಾಂಪೌಂಡ್ಸ್ ತುಂಬ ಸಮೃದ್ಧಿಯಾಗಿವೆ. ಇದರಿಂದ ಇಲ್ಲಿ ಜೀವಿಗಳು ಇವೆ ಎಂದು ಹೇಳಲು ಆಶ್ಚರ್ಯ ಪಡಬೇಕಾಗಿಲ್ಲ. ಟೈಟನ್ ಅಟ್ಮಾಸ್ಫಿಯರ್ನಲ್ಲಿ ವಾಸಿಸುತ್ತಿರುವ ಜೀವಿಗಳು ನಮಗೆ ಏಲಿಯನ್ಸ್ಗೆ ಸಮಾನವೇ ಸರಿ. ಭೂಮಿಯ ಮೇಲಿರುವ ಬೇರೆ ಬೇರೆ ಜೀವಿಗಳಿಗೆ ಕಂಪೇರ್ ಮಾಡಿದರೆ ಇವು ಖಚಿತವಾಗಿ ಬೇರೆಯಾಗುತ್ತವೆ. ಕಸಿನಿ ಸ್ಪೇಸ್ ಕ್ರಾಫ್ಟ್ ಟೈಟನ್ ಅಟ್ಮಾಸ್ಫಿಯರ್ನಲ್ಲಿ ಇರುವ ಥರ್ಮೋಸ್ಫಿಯರ್ನಲ್ಲಿ ಟೈಟನ್ ಅನ್ನು ಆರ್ಬಿಟ್ ಮಾಡುತ್ತಿದೆ. ಟೈಟನ್ ಅಟ್ಮಾಸ್ಫಿಯರ್ನಲ್ಲಿ 800 ಕಿಲೋಮೀಟರ್ನಿಂದ 1200 ಕಿಲೋಮೀಟರ್ವರೆಗೂ ವಿಸ್ತರಿಸಿದೆ. ಇದರಿಂದಲೇ ಟೈಟನ್ಗೆ ನಾರ್ತ್ ಪೋಲ್ನಲ್ಲಿರುವ ತುಂಬ ಭಾಗಗಳಿಗೆ ಮ್ಯಾಪಿಂಗ್ ಕೂಡ ಮಾಡಲಾಗಿದೆ. ಈ ಟೈಟನ್ ಭೂಮಿಯಿಂದ ಎಷ್ಟು ದೂರದಲ್ಲಿ ಇದೆ ಎಂದರೆ ಇಲ್ಲಿಂದ ಬರುವ ಡಾಟಾ ನಮಗೆ ಸೇರಲು 1 ಗಂಟೆಗಿಂತ ಅಧಿಕ ಸಮಯ ಬೇಕಾಗುತ್ತದೆ.
ಟೈಟನ್ ಬಗ್ಗೆ ತಿಳಿದುಕೊಳ್ಳಲು ನಾವು 7 ವರ್ಷಗಳ ಕಾಲ ಕಾಯಬೇಕಾಯಿತು. ಆದರೂ ಈ ವಿಷಯದಲ್ಲಿ ಸಕ್ಸಸ್ ಆದೆವು. ಈ ವಿಡಿಯೋ ಹೇಗನ್ನಿಸ್ತು ಕೆಳಗೆ ಕಾಮೆಂಟ್ ಮಾಡಿ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್.